ಪ್ರಾಣಿ ಮಾತ್ರರು ಬಲ್ಲತನದ ಅಭಿಮಾನದಿಂದಲೇ ಹಲರು ಕೆಟ್ಟರು, ಜ್ಞಾನಿಗಳು ತಾವೆಂದು ಎಮ್ಮಿರಿ ಹಲರು ಕೆಡುತ್ತೀಯರು. ಪ್ರಾಣವನ್ನು ಸತಿಸುತ್ತರಿಗೆ ಅರ್ಪಿಸಿ ಜ್ಞಾನವಿಲ್ಲದೆ ಕೆಟ್ಟು ನರಕಕ್ಕೆ ಮೌನದಿಂದ ಹೋಗುವರು ಹಲವರು ಏನು ಕಾರಣದೇ. ಗೂಢ ಶಬ್ದವ ಕೇಳಿ ಕೃಷ್ಣನು ಮೂಢಮಾನ್ಯರು ಮಂದಮತಿಗಳು ಕೋಡಿಗಳು ಸಂಸಾರ ಸೆರದೇವರು ಕೂಡಿ ಕರಗಿಯರು. ಬೇಡಿ ಬಿಗಿದರೆ ಎರಡು ಕಾಲಿಗೆ ಆಡಿದರೆ ಆಲಿಸರು ಮಾತನು ಪ್ರೌಢತನದಲ್ಲಿ ಹೊಣ್ಣು ಹೆಣ್ಣಿಗೆ ಲುಬ್ಧರಾಗಿಯರು. ಸಂಘವೆಲ್ಲವ ಬಿಟ್ಟೆನೆಂಬರು ಅಂಗನಿಯರ ಬಯಸುತ್ತೀಯರು, ಕಂಗಳಿಂದಲೇ ನೋಡುತ್ತೀಯರು ವಿಷಯದ ವಿಮುಖರು. ಲಿಂಗ ದೇಹವನೀಗಲರಿಯದೆ ಮಂಗನಂದದಿ ಮಾತಬಡುವರು, ಭಂಗವಿಲ್ಲದೆ ಗುರುವ ಸ್ಮರಿಸರು. ಪ್ರಾಣಿ ಮಾತ್ರರು ಬಲ್ಲತನದ ಅಭಿಮಾನದಿಂದಲೇ ಹಲರು ಕೆಟ್ಟರು, ಜ್ಞಾನಿಗಳು ತಾವೆಂದು ಎಮ್ಮಿರಿ ಹಲರು ಕೆಡುತ್ತೀಯರು. ಪ್ರಾಣವನ್ನು ಸತಿಸುತ್ತರಿಗೆ ಅರ್ಪಿಸಿ ಜ್ಞಾನವಿಲ್ಲದೆ ಕೆಟ್ಟು ನರಕಕ್ಕೆ ಮೌನದಿಂದ ಹೋಗುವರು ಹಲವರು ಏನು ಕಾರಣದಿ. ಗೂಢ ಶಬ್ದವ ಕೇಳಿ ಕೃಷ್ಣನು ಮೂಢಮಾನ್ಯರು ಮಂದಮತಿಗಳು ಕೋಡಿಗಳು ಸಂಸಾರ ಸೆರದೇವರು ಕೂಡಿ ಕರಗಿಯರು. ಬೇಡಿ ಬಿಗಿದಿಯರೆರಡು ಕಾಲಿಗೆ ಆಡಿಸರು ಮಾತನು ಪ್ರೌಢತನದಲ್ಲಿ ಹೊಣ್ಣು ಹೆಣ್ಣಿಗೆ ಲುಬ್ಧರಾಗಿಯರು. ಸಂಘವೆಲ್ಲವ ಬಿಟ್ಟೆನೆಂಬರು ಅಂಗನಿಯರ ಬಯಸುತ್ತೀಯರು, ಕಂಗಳಿಂದಲೇ ನೋಡುತ್ತೀಯರು ವಿಷಯದ ವಿಮುಖರು. ಲಿಂಗ ದೇಹವನೀಗಲರಿಯದೆ ಮಂಗನಂದದಿ ಮಾತಬಡುವರು, ಭಂಗವಿಲ್ಲದೆ ಗುರುವ ಸ್ಮರಿಸರು ಶ್ರೇಷ್ಠರಾಗಿಯರು. ಆಶೆಯನ್ನು ತ್ಯಜಿಸಲೊಲ್ಲರು ಕ್ಲೇಶ ಪಡುವರು, ಅದರ ದಶೆಯಲ್ಲಿ ದೋಷರಹಿತರಾಗಲರಿಯರು ಜೀವಭಾವದಲ್ಲಿ. ಏಸುಧನ ಸಂಪದಕ್ಕೆ ದಣಿಯರು ಮಾಸಿದಂಥ ಕರಣದವರಿಗೆ ಲೇಸ ದೊರಕದು ಸರ್ವದಾನವರ ಕೇಳು ಶೀಘ್ರದಲ್ಲಿ. ಪಾರ್ಥ ನುಡಿಯಲು ಕೃಷ್ಣನೇ ಅಂದನು ಸ್ವಾರ್ಥವನ್ನು ಬೆಟ್ಟವನು ನೆರೆ ಪಾರ್ಮಾರ್ಥಿಗಳ ಸಂಘ ತತ್ವದಲ್ಲಿ ವಿಚಾರಪರನಾಗಿ. ಅರ್ಥದ ಅನುಭವದಿಂದಲನು ದಿನ ಕರ್ತೃವಿನ ಸ್ಥಿತಿಗತಿಯು ತಿಳಿದಲಿ, ಅನರ್ಥವೆಲ್ಲವ ತ್ಯಜಿಸಿ ಬ್ರಹ್ಮ ಜ್ಞಾನದ ಅಗ್ನಿಯಲಿ. ಹುರಿದ ಬೀಜವ ಬಿತ್ತಿದರೆ ನೆರೆ ಮರಳಲಿ ಕೊಂಬೆಗಳು ಬೆಳೆಯವು, ಪರಿಪರಿಯ ಪುಷ್ಪಗಳು ಕಾಯ್ಪಿನ್ನೆಂಬುದು ಮಿಥ್ಯ. ಕಾಯ್ಪಿನ್ನೆಂಬುದು ಮಿಥ್ಯೆ ನಿತ್ರಿಗೇಟ ಪಾರ್ಧನುಡಿಯಲು ವಾದ್ಯದಿಂದ ನೃತ್ಯದಿಂದಲೇ ಶಾಸ್ತ್ರ ಸರಸ್ವತಿ ಸಪ್ತ ಸ್ವರದಲ್ಲಿ ಖ್ಯಾತಿ ಇಂದಿಯ ರಾಗ 64ರಿಂದೇನು. ಪಾರ್ಥರೇರೆ ನೀ ಕೇಳು ತತ್ವದ ಗೆದ್ದು ಕಡೆಗಾಗುವ ವಿಚಾರವನ್ನೊದ್ದು ದೊಡ್ಡದವರಿಗೆ ಆತ್ಮತತ್ವದ ಜ್ಞಾನವಿಲ್ಲೆಂದ. ಬುದ್ಧಿಮನದ ವಿಕಾರದಿಂದಲೇ ಸಿದ್ಧಿಯಾಗದು ಜ್ಞಾನ ಅವರಿಗೆ, ನಿರ್ಧರಿಸಿ ನೋಡಲಿಕ್ಕೆ ಸಿದ್ಧಿ ನೆಲೆಗೊಳ್ಳದು. ಕದ್ದು ಕೋಟಲೆಗೊಳ್ಳಲು ಗೆದ್ದ ಕಡೆಗಾಗುವ ವಿಚಾರವನ್ನೊದ್ದು ಬಿಡದವರಿಗೆ ಆತ್ಮತತ್ವದ ಜ್ಞಾನವಿಲ್ಲೆಂದ.